ಈಶಾ ಫೌಂಡೇಶನ್ ಮುಖ್ಯಸ್ಥರು ಸದ್ಗುರು ಜಗ್ಗಿ ವಾಸುದೇವ್ ಸಿಎಂ ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ದಾರೆ. ನೇತೃತ್ವದ ಕಾವೇರಿ ಕೂಗು ಅಭಿಯಾನಕ್ಕೆ ರಾಜ್ಯ ಸರ್ಕಾರದಿಂದ ಬೆಂಬಲ ನೀಡುವಂತೆ ಕೋರಿದ್ದಾರೆ. ಸಭೆ ಬಳಿಕ ಮಾತನಾಡಿದ ಸದ್ಗುರು, ಕಾವೇರಿ ಪ್ರದೇಶದಲ್ಲಿ 54 ತಾಲೂಕುಗಳಿದ್ದು ಪ್ರತಿ ತಾಲೂಕಿನಿಂದ 500 ಮಂದಿ ರೈತರು ಮರ ವ್ಯವಸಾಯ ಮಾಡೋದಕ್ಕೆ ಸಬ್ಸಿಡಿ ಬೇಕು ಅಂತ ವಾಸುದೇವ್ ಹೇಳಿದ್ದಾರೆ. ಅಲ್ಲದೆ ರೈತರು ಮರ ಬೆಳೆಸಿದ್ರೆ ಆನಂತರ ಮಾರಾಟ ಮಾಡೋದಕ್ಕೆ ಕೇಂದ್ರ ಪರಿಸರ ಇಲಾಖೆ ಅನುಮತಿ ನೀಡಿದೆ ಅಂತ ಸದ್ಗುರು ಹೇಳಿದರು. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಆಫೀಸರ್ಸ್ ಜೊತೆ ಮೀಟಿಂಗ್ ನಡೀತು, ಭಾಳ ಯಶಸ್ವಿಕರಿಯ ಕಾರ್ಯಕರವಾಗಿ ಈ ಮುಖ್ಯವಾಗಿ ರೈತನಿಗೆ ಈ ಮರ ವ್ಯವಸಾಯ ಮಾಡಬೇಕು ಅಂದರೆ ಸ್ವಲ್ಪ 4 ಈ ಸಬ್ಸಿಡಿ ಬೇಕು. ಆ ಸಬ್ಸಿಡಿ ಕೊಡಲಿಕ್ಕೆ ಮುಖ್ಯಮಂತ್ರಿಯವರು ಆದೇಶ ಕೊಟ್ಟಿದ್ದಾರೆ ಇವತ್ತು. ಅದು ಮಾತ್ರ ಅಲ್ಲ, ಒಂದು ಮರ ರೈತ ಅವನ ಜಮೀನಲ್ಲಿ ಬೆಳೆಸಿದರೆ ಅದನ್ನು ಯಾವಾಗ ಬೇಕಾದರೂ ಅವನು ಕಟಾವಣೆ ಮಾಡ್ಬೋದು, ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಮತ್ತು ಎಲ್ಲಿ ಬೇಕಾದರೂ ಯಾವ ಒಂದು ರೂಪದಲ್ಲಾದರೂ ಸೇಲ್ ಮಾಡ್ಬೋದು, ಇದಕ್ಕೂ ಅನುಮತಿ ಕೊಟ್ಟಿದ್ದಾರೆ. ಇದು ಎನ್ವೈರನ್ಮೆಂಟ್ ಮಿನಿಸ್ಟ್ರಿಯಲ್ಲಿ ಕೂಡ ಸೆಂಟರಲ್ಲಿ ಅನುಮತಿ ಕೊಟ್ಟಿದ್ದಾರೆ, ತಮಿಳ್ನಾಡಲ್ಲಿ ಕೂಡ ಕೊಟ್ಟಿದ್ದಾರೆ, ಈಗ ಕರ್ನಾಟಕದಲ್ಲೂ ಇದು ನಡೆದಿದೆ.